ನಿಮ್ಮಲ್ಲಿರುವುದನ್ನು ನೀವು ಸ್ವೀಕರಿಸಲು ಕಲಿತರೆ ಜೀವನ ಯಾವಾಗಲೂ ಉತ್ತಮವಾಗಿರುತ್ತದೆ ಮತ್ತು ಸಂತೋಷದಿಂದಲೂ ಸಹ ಕೂಡಿರುತ್ತದೆ. ನಿಮ್ಮಲ್ಲಿ ಇರದೇ ಇರುವುದರ ಬಗ್ಗೆ ನೀವು ಹಂಬಲಿಸುತ್ತಿದ್ದರೆ ನಿಮ್ಮ ಜೀವನದುದ್ದಕ್ಕೂ ಕಣ್ಣೀರು ಮಾತ್ರ ಉಳಿಯುತ್ತವೆ. ಮನಸ್ಸಿನಲ್ಲಿ ವಿಷ ತುಂಬಿಕೊಂಡವರು ನಿಮ್ಮೊಂದಿಗೆ ಯಾವಾಗಲೂ ಸಿಹಿಯಾಗಿ ಮತ್ತು ನಮ್ಮ ಬೆನ್ನ ಹಿಂದೆ ಕಹಿಯಾಗಿ ಮಾತನಾಡುತ್ತಾರೆ. ಆದರೆ ಒಂದು ಮಾತು, ನೀವು ಸಿಂಹದೊಂದಿಗೆ ಸ್ನೇಹಿತರು ಆಗಬಹುದು, ಆದರೆ ಗುಳ್ಳೇನರಿಗಳೊಂದಿಗೆ ಸ್ನೇಹವು ಅತ್ಯಂತ ಅಪಾಯಕಾರಿಯಾಗಿದೆ. ಏನಂತೀರಾ? ಹಣಕ್ಕಿಂತ ಮನಃಶಾಂತಿ ಮುಖ್ಯ, ಏಕೆಂದರೆ ಯಾರೂ ಅದನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಎಷ್ಟು ದೂರ ಎಂದು ನೀವು ಕೇಳಿದರೆ, ನಿಮ್ಮಲ್ಲಿ ಅವನ ಬಗ್ಗೆ ನಂಬಿಕೆ ಇದ್ದರೆ ಅಣುವಿನಷ್ಟು ಮಾತ್ರ ದೂರ. ಆದರೆ ಆ ನಂಬಿಕೆ ಇಲ್ಲದ ದಿನ ಅವನು ಜೊತೆಗಿದ್ದರೂ ಸಹ ಆಕಾಶ ಭೂಮಿಯಷ್ಟು ದೂರವಿರುತ್ತಾನೆ. ಪ್ರತಿಯೊಬ್ಬ ಮನುಷ್ಯನೂ ಒಂದು ಸಮುದ್ರಕ್ಕೆ ಸಮಾನ. ಅವರು ಹೊರಗೆ ನೋಡುವುದಕ್ಕೆ ಎಷ್ಟೇ ಪ್ರಶಾಂತವಾಗಿ ಕಂಡರೂ ಅವರು ನೂರಾರು ಭಾವನೆಗಳನ್ನು ಮತ್ತು ಸಾವಿರಾರು ಭಾವೋದ್ವೇಗಗಳನ್ನು ತಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಒಂದು ನಗುವಿನ ರೂಪದಲ್ಲಿ ಮರೆಮಾಡುತ್ತಾರೆ. ಅಲ್ಲವೇ ಮಿತ್ರರೇ? ಹಣಕ್ಕಾಗಿ ಎಲ್ಲವನ್ನೂ ಮರೆತು ಓಡಿದ ನಂತರ ಹಿಂತಿರುಗಿ ನೋಡಿದಾಗ ನೀವು ಸುಸ್ತಾಗಿರುತ್ತೀರಿ ಮತ್ತು ಉಳಿದಿರುವುದು ಕೇವಲ ವಯಸ್ಸಾದ ದೇಹ, ದೂರದ ಸಂಬಂಧಗಳು, ದೂರದ ಪ್ರೀತಿ ಮತ್ತು ಕಳೆದು ಹೋದ ಆಸೆಗಳು. ಜೀವನಕ್ಕೆ ಹಣ ಬೇಕು, ಆದರೆ ಹಣವೇ ಜೀವನವಲ್ಲ. ಮನುಷ್ಯನ ಶ್ರೇಷ್ಠತೆ ಇರುವುದು ನಂಬುವುದರಲ್ಲಿ ಮತ್ತು ನಂಬಿಕೆ ಇಡುವುದರಲ್ಲಿ ಅಲ್ಲ, ಆ ನಂಬಿಕೆಯನ್ನು ಉಳಿಸಿಕೊಳ್ಳುವುದರಲ್ಲಿ ಮಾತ್ರ ಇರುತ್ತದೆ. ಸತ್ಯ ಹೇಳುವುದರಿಂದ ನೋವಾದರೂ ಒಳ್ಳೆಯದೇ, ಆದರೆ ಸುಳ್ಳು ಹೇಳಿ ಮೋಸ ಮಾಡಬೇಡಿ. ನೀವು ಕೋಟಿಗಳ ಒಡೆಯರಾಗಿದ್ದರೂ ಸಹ ನೀವು ನಿಮ್ಮ ಕೊನೆಯ ಉಸಿರನ್ನು ನಿಲ್ಲಿಸಿದ ತಕ್ಷಣವೇ ನಿಮ್ಮನ್ನು ಹೊರಗಡೆ ಬೀಸಾಡುತ್ತಾರೆ ಎಂಬುದನ್ನು ಮರೆಯಬೇಡಿ. ನೀವು ಮತ್ತೊಬ್ಬರಲ್ಲಿ ನಿಮ್ಮ ಸಂತೋಷವನ್ನು ಹುಡುಕಿದರೆ ನೀವು ನಿಮ್ಮ ಜೀವನದುದ್ದಕ್ಕೂ ಅದನ್ನು ಹುಡುಕುತ್ತಲೇ ಇರುತ್ತೀರಿ. ಆದ್ದರಿಂದ ನಿಮ್ಮ ಸಂತೋಷವನ್ನು ನಿಮ್ಮಲ್ಲಿಯೇ ಇದೆ ಎಂದು ಕಂಡುಕೊಳ್ಳಿ. ಆಗ ನೀವು ಪ್ರತಿ ಕ್ಷಣವೂ ಸಂತೋಷವಾಗಿ ಇರುತ್ತೀರಿ. ಇಲ್ಲ ಅಂತೀರಾ? ಕಾಗೆ ತನ್ನ ನೈಜತ್ವವನ್ನು ಮರೆತು ಕರಡಿ ಕಪ್ಪಾಗಿದೆ ಎಂದು ಅಣಕಿಸಿತಂತೆ. ಅದೇ ರೀತಿ ಮನುಷ್ಯನೂ ಸಹ ತನ್ನ ತಪ್ಪುಗಳನ್ನು ತಾನು ತಿಳಿಯದೆ ಇತರರ ತಪ್ಪುಗಳನ್ನು ಹುಡುಕುವುದು ವಿಚಿತ್ರವಲ್ಲವೇ? ಇಷ್ಟೊಂದು ಶುಭ ಸಂದೇಶಗಳಲ್ಲಿ ನಿಮ್ಮ ಮನಸ್ಸಿಗೆ ಯಾವ ಸಂದೇಶ ಇಷ್ಟವಾಯಿತು ಎಂದು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಈ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.